ಸ್ನೇಹಿತರೆ ನಮಸ್ಕಾರ, ಸ್ವಾರಸ್ಯಕ್ಕೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಭಾರತ ಸರ್ಕಾರ ಮೊಬೈಲ್ ಫೋನ್ ಕಾಲಿಂಗ್ನಲ್ಲಿ ಮಹತ್ವದ ಬದಲಾವಣೆಗೆ ಯೋಚಿಸಿದೆ. ಅದರ ಬಗ್ಗೆ ಮಾತುಕತೆಯು ಆರಂಭವಾಗಿದೆ. ಇಲ್ಲಿ ವಿಷಯ ಏನು ಅಂದರೆ, ನಮಗೆ ಯಾರಾದರೂ ಕರೆ ಮಾಡಿದರೆ ಅಥವಾ ನಾವು ಯಾರಿಗಾದರೂ ಕರೆ ಮಾಡ ಬಯಸಿದರೆ ಅವರ ಮೊಬೈಲ್ ನಂಬರ್ ಜೊತೆಗೆ ಅವರ ಹೆಸರು ಕೂಡ ನಾವು ನೋಡುವಂತಾಗಬೇಕು. ಈ ವ್ಯವಸ್ಥೆ ಜಾರಿಗೆ ತರಲು ಸರ್ಕಾರ ಮುಂದಾಗಿದೆ. ಆದರೆ ಇದರಲ್ಲಿ ಹೊಸ ವಿಷಯ ಏನಿದೆ, ನಾವು ಸೇವ್ ಮಾಡಿಕೊಂಡಿದ್ರೆ ಅವರ ಹೆಸರು ಕಾಣಿಸುತ್ತದೆ, ಅಥವಾ ಟ್ರೂ ಕಾಲರ್ ನಂತಹ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಉಪಯೋಗಿಸಿದರೆ ಅಪರಿಚಿತರ ಕರೆ ಬಂದರೂ ನಾವು ಅವರ ಹೆಸರು ನೋಡಬಹುದು. ಇದು ಸರಿ. ಆದರೆ ಇಲ್ಲಿ ನಮಗೆ ಕಾಣಸಿಗುವುದು ನಾವು ಸಿಮ್ ಖರೀದಿಸುವಾಗ ಕೊಡುವ ನೋ ಯುವರ್ ಕಸ್ಟಮರ್ ಅಥವಾ KYC ಡೀಟೇಲ್ಸ್ ನಲ್ಲಿ ಇರುವ ಹೆಸರು ಕಾಣಿಸುತ್ತದೆ. ಈ ನಿರ್ಣಯ ಮಾತುಕತೆಯ ಹಂತದಲ್ಲಿದ್ದು ಭಾರತದ ಟ್ರಾಯ್ ಅಥವಾ ಟೆಲಿಕಾಂ ರೆಗ್ಯುಲೇಟರಿ ಅಥಾರಿಟಿ ಆಫ್ ಇಂಡಿಯಾ ಜಿಯೋ ಏರ್ಟೆಲ್ ಸೇರಿದಂತೆ ಇತರ ಟೆಲಿಕಾಂ ಕಂಪನಿಗಳಿಗೆ ಈ ವಿಷಯದ ಬಗ್ಗೆ ತಮ್ಮ ಅಭಿಪ್ರಾಯ ಕೇಳಿದೆ. ಈ ಪ್ರಪೋಸಲ್ನ ಹೆಸರು ಕಾಲರ್ ನೇಮ್ ಪ್ರೆಸೆಂಟೇಷನ್ ಅಥವಾ ಸಿನಾಪ್. ಈ KYC ಆಧಾರದ ಮೇಲೆ ಕಾಲರ್ ಐಡಿ ಜಾರಿಗೆ ಬಂದರೆ ನಮ್ಮ ದೇಶದಲ್ಲಿ ಈ ಟ್ರೂ ಕಾಲರ್ ಉಪಯೋಗಿಸುವ ಅಗತ್ಯವೇ ಇರುವುದಿಲ್ಲ. ಟ್ರೂ ಕಾಲರ್ ಸ್ವೀಡನ್ ನಲ್ಲಿ ಅಭಿವೃದ್ಧಿಪಡಿಸಲಾದ ಒಂದು ಅಪ್ಲಿಕೇಶನ್, ಆದರೆ ಈಗ ಅದು ಅತಿ ಹೆಚ್ಚು ಬಳಕೆಯಲ್ಲಿರುವುದು ಭಾರತದಲ್ಲಿ. ಟ್ರೂ ಕಾಲರ್ ಕಾಲರ್ ಐಡಿ ಹೇಗೆ ಗುರುತಿಸುತ್ತದೆ ಅಂದರೆ, ಟ್ರೂ ಕಾಲರ್ ನಲ್ಲಿ ತನ್ನದೇ ಆದ ಒಂದು ಡೇಟಾಬೇಸ್ ಇದೆ. ಅವರು ತಮ್ಮ ಬಳಕೆದಾರರ ಕಾಂಟ್ಯಾಕ್ಟ್ ಲಿಸ್ಟ್ ಗೆ ಆಕ್ಸೆಸ್ ಪಡೆದು ಅದರಿಂದ ನಂಬರ್ ಗೆ ಸಂಬಂಧಪಟ್ಟ ಹೆಸರನ್ನು ಗುರುತಿಸುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಒಂದು ಹೊಸ ಸಿಮ್ ಖರೀದಿಸಿದರೆ ಆತ ಅದನ್ನು ತನ್ನ ಪರಿಚಯಸ್ಥರೊಂದಿಗೆ ಹಂಚಿಕೊಳ್ಳುತ್ತಾನೆ. ಅವರು ಈ ಹೊಸ ನಂಬರ್ ಗಳನ್ನು ಸೇವ್ ಮಾಡಿಕೊಳ್ಳುತ್ತಾರೆ. ಅದರಲ್ಲಿ ಕೆಲವರ ಬಳಿ ಈ ಟ್ರೂ ಕಾಲರ್ ಆಪ್ ಇರುತ್ತದೆ. ಟ್ರೂ ಕಾಲರ್ ಅವರು ಸೇವ್ ಮಾಡಿದ ಹೆಸರುಗಳನ್ನು ತನ್ನ ಡೇಟಾಬೇಸ್ ಗೆ ಕಳುಹಿಸುತ್ತದೆ. ಅಲ್ಲಿ ಆತನ ಹೆಸರು, ಹೆಚ್ಚು ಜನ ಏನು ಸೇವ್ ಮಾಡಿಕೊಂಡಿರುತ್ತಾರೆ ಅದನ್ನು ಟ್ರೂ ಕಾಲರ್ ತನ್ನ ಬಳಕೆದಾರರಿಗೆ ತೋರಿಸುತ್ತದೆ. ಅಥವಾ ಯಾರಾದರೂ ಟ್ರೂ ಕಾಲರ್ ಇನ್ಸ್ಟಾಲ್ ಮಾಡಿ ಅದರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ತಮ್ಮ ಹೆಸರನ್ನು ಹಂಚಿಕೊಂಡಿದ್ದಾರೆ, ಅದೇ ಹೆಸರನ್ನು ತನ್ನ ಉಳಿದ ಬಳಕೆದಾರರಿಗೆ ತೋರಿಸುತ್ತದೆ. ಇಲ್ಲಿ ಟ್ರೂ ಕಾಲರ್ ಅಷ್ಟೊಂದು ನಂಬಲರ್ಹವಾದ ಅಪ್ಲಿಕೇಶನ್ ಅಲ್ಲ, ಏಕೆಂದರೆ ಇವರು KYC ಮೂಲಕ ಮಾಹಿತಿ ಕಲೆ ಹಾಕುವುದಿಲ್ಲ. ಇವರು ಇತರರಿಂದ ಪಡೆದ ಮಾಹಿತಿ ಮೇರೆಗೆ ಕಾಲರ್ ಐಡಿ ಪತ್ತೆ ಹಚ್ಚುತ್ತದೆ. ಇದರ ಜೊತೆಗೆ ಟ್ರೂ ಕಾಲರ್ ಒಂದು ಖಾಸಗಿ ಕಂಪನಿಯಾದ್ದರಿಂದ ಇಲ್ಲಿ ನಮ್ಮ ಮಾಹಿತಿ ಸೋರಿಕೆಯಾಗುವ ಸಾಧ್ಯತೆ ಇದೆ. 2012ರಲ್ಲಿ ಟ್ರೂ ಕಾಲರ್ ಮೇಲೆ ಸಿರಿಯನ್ ಎಲೆಕ್ಟ್ರಾನಿಕ್ ಆರ್ಮಿಯಿಂದ ಒಂದು ಸೈಬರ್ ಅಟ್ಯಾಕ್ ಆಗಿತ್ತು. ನಂತರ ನವೆಂಬರ್ 2019ರಲ್ಲಿ ಎಹ್ರಾಜ್ ಅಹಮದ್ ಎಂಬ ವ್ಯಕ್ತಿ ಟ್ರೂ ಕಾಲರ್ ನ ಒಂದು ಸೆಕ್ಯೂರಿಟಿ ಫ್ಲಾ ಅನ್ನು ಬಹಿರಂಗಗೊಳಿಸಿದ್ದರು. ಈ ಟ್ರೂ ಕಾಲರ್ ಇನ್ಸ್ಟಾಲ್ ಮಾಡಿದ ಮೇಲೂ ಈ ಸ್ಪ್ಯಾಮ್ ಕಾಲ್ಗಳಿಂದ ಮುಕ್ತಿ ದೊರಕಿಲ್ಲ. ಅದು ಅಲ್ಲದೆ ಇತ್ತೀಚೆಗೆ ಟ್ರೂ ಕಾಲರ್ ಮೇಲೆ ದೊಡ್ಡ ಆರೋಪ ಕೇಳಿ ಬಂದಿದೆ. ಟ್ರೂ ಕಾಲರ್ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಮಾಹಿತಿ ಪಡೆದು ಬ್ಯಾಲೆನ್ಸ್ ಕಡಿಮೆ ಇದ್ದರೆ ಲೋನ್ ನೀಡುವ ಕಂಪನಿಗಳಿಗೆ, ಹಾಗೂ ಬ್ಯಾಲೆನ್ಸ್ ಹೆಚ್ಚಿದ್ದರೆ ಆನ್ಲೈನ್ ಜೂಜಾಟದ ಕಂಪನಿಗಳಿಗೆ ನಮ್ಮ ಮಾಹಿತಿಯನ್ನು ಮಾರುತ್ತದೆ ಎಂಬ ಆರೋಪ ಕೇಳಿಬಂದಿದೆ. ಟ್ರೂ ಕಾಲರ್ ನಿಂದಾಗಿ ಜನರ ಗೌಪ್ಯತೆಗೆ ಧಕ್ಕೆ ಉಂಟಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಆದರೆ ಈಗ ಸರ್ಕಾರ ಯೋಚಿಸುತ್ತಿರುವ ಈ ವ್ಯವಸ್ಥೆಯಿಂದಾಗಿ ಕಾಲ್ ಮಾಡುವವರ KYC ಡೀಟೇಲ್ಸ್ ಮೂಲಕ ಕಾಲರ್ ಐಡಿ ಪತ್ತೆ ಹಚ್ಚಲಾಗುತ್ತದೆ. ಹಾಗಾದರೆ ಈ ಹೊಸ ವ್ಯವಸ್ಥೆ ಜಾರಿಗೆ ತರಲು ಟೆಲಿಕಾಂ ಸಂಸ್ಥೆಗಳಿಂದ ವಿರೋಧ ಏಕೆ? ಇಲ್ಲಿ ಏನು ಸಮಸ್ಯೆ ಇದೆ? ಇಲ್ಲಿ ಸೆಕ್ಯೂರಿಟಿ ಇಶ್ಯೂ, ಹಾಗೂ ಇದನ್ನು ಜಾರಿಗೆ ತರುವ ರೀತಿಯಲ್ಲಿ ಸಂಸ್ಥೆಗಳು ಅಪಸ್ವರ ಎತ್ತುತ್ತಿದ್ದಾರೆ. ಇಲ್ಲಿ ರಿಲಯನ್ಸ್ ಜಿಯೋ ಹೇಳುತ್ತಿರುವುದು, ಈ KYC ಹೆಸರನ್ನು ತೋರಿಸುವುದು ಇತ್ತೀಚಿನ ಫೋನ್ಗಳಲ್ಲಿ ನಾವು ಜಾರಿಗೆ ತರಬಹುದು, ಆದರೆ ಕಡಿಮೆ ಬೆಲೆಯ ಫೀಚರ್ ಫೋನ್ಗಳು, ಅವುಗಳಲ್ಲಿ 4G ಕೂಡ ಇರುವುದಿಲ್ಲ, ಅಂತಹ ಫೋನ್ಗಳಲ್ಲಿ ಇದನ್ನು ಜಾರಿಗೆ ತರಲು ಸಾಧ್ಯವಾಗುವುದಿಲ್ಲ. ಇನ್ನು ಕೆಲ ವ್ಯಕ್ತಿಗಳು ತಮ್ಮ ನಂಬರ್ ಅನ್ನು ಆಪ್ತರೊಂದಿಗೆ ಮಾತ್ರ ಹಂಚಿಕೊಂಡಿರುತ್ತಾರೆ. ಅವರು ಬೇರೆಯವರಿಗೆ ತಮ್ಮ ಮಾಹಿತಿ ತಿಳಿಯಬಾರದು ಎಂದು ಬಯಸುತ್ತಾರೆ. ಆದರೆ ಈ ಯೋಜನೆ ಜಾರಿಯಾದರೆ ಇಲ್ಲಿ ನಂಬರ್ ದೊರೆತರೆ ಅದರಿಂದ ಅದು ಯಾರ ನಂಬರ್ ಎನ್ನುವ ಸರಿಯಾದ ಮಾಹಿತಿ ಮೂರನೇ ವ್ಯಕ್ತಿಗೆ ದೊರೆಯುತ್ತದೆ. ಆದರೆ ಇದು ಕೆಲವರಿಗೆ ಇಷ್ಟ ಇರುವುದಿಲ್ಲ. ಅವರು ತಮ್ಮ ನಂಬರ್ ಬಗ್ಗೆ ಹೊರಗಿನವರಿಗೆ ತಿಳಿಯಬಾರದೆಂದು ಬಯಸುತ್ತಾರೆ. ಇದರಿಂದಾಗಿ ಕೆಲ ಕಂಪನಿಗಳು ಈ ಪ್ರಸ್ತಾವನೆ ಬಗ್ಗೆ ಅಪಸ್ವರ ಎತ್ತುತ್ತಿದ್ದಾರೆ. ಇನ್ನು ಭಾರತೀಯ ಏರ್ಟೆಲ್ ಹೇಳುವುದೇನೆಂದರೆ, ಈ ಯೋಜನೆ ಜಾರಿಗೆ ಬಂದರೆ ಬಳಕೆದಾರರ ಗೌಪ್ಯತೆಗೆ ಧಕ್ಕೆಯಾಗುತ್ತದೆ. ಅದರ ಬದಲು ಟೆಲಿಮಾರ್ಕೆಟಿಂಗ್ ಕಂಪನಿಗಳಿಗೆ ಅವರು ತಮ್ಮ KYC ಮೂಲಕ ಕಂಪನಿ ಡೀಟೇಲ್ಸ್ ಅನ್ನು ಸ್ಕ್ರೀನ್ ನಲ್ಲಿ ಡಿಸ್ಪ್ಲೇ ಮಾಡುವಂತೆ ಮಾಡಬೇಕು. ಆಗ ಯಾವುದಾದರೂ ಕರೆ ಬಂದರೆ ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಉಪಯೋಗಿಸದೆ ಕರೆ ಮಾಡುತ್ತಿರುವ ಟೆಲಿಮಾರ್ಕೆಟರ್ ಹೌದಾ ಅಥವಾ ಅಲ್ಲ ಎಂದು ಕಂಡುಹಿಡಿಯಬಹುದು. ಯಾರಿಗಾದರೂ ಈ ಟೆಲಿಮಾರ್ಕೆಟ್ ಕಂಪನಿಗಳಿಂದ ಸರ್ವಿಸ್ ಬೇಕಾದರೆ ಅವರು ಕಾಲ್ ಅನ್ನು ರಿಸೀವ್ ಮಾಡಬಹುದು. ಯಾರಿಗೆ ಅವರಿಂದ ಸರ್ವಿಸ್ ಬೇಡವೋ ಅವರು ಇಗ್ನೋರ್ ಮಾಡಬಹುದು. ಬೇತ್ರ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ. ನೀವು ಕರೆ ಮಾಡುತ್ತಿರುವವರ KYC ಮೂಲಕ ಪಡೆಯಲಾದ ಹೆಸರು ಪ್ರದರ್ಶನವಾಗಬೇಕೆಂದು ಬಯಸುತ್ತೀರೋ, ಅಥವಾ ಕೇವಲ ಟೆಲಿಮಾರ್ಕೆಟರ್ ಕಂಪನಿಗಳ ಹೆಸರು ಪ್ರದರ್ಶನವಾದರೆ ಸಾಕು ಎಂದು ಬಯಸುತ್ತೀರೋ ಎಂದು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದರ ಬಗ್ಗೆ ಸರ್ಕಾರ ಏನು ನಿರ್ಧಾರ ಕೈಗೊಳ್ಳುತ್ತದೆ ಎಂದು ಕಾದ ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವಿನ್ನು ಸ್ವಾರಸ್ಯಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡಿ.